ಅಬ್ಬಾಬಾಬಾ, ಇಂಗ್ಲಿಷ್ ಸಿನಿಮಾ ಅದ್ಭುತವಾಗಿತ್ತು. ಏನ್ ಆಕ್ಟಿಂಗು, ಏನ್ ಸಸ್ಪೆನ್ಸು. ಫೇಸ್ ಆಫ್ ನೋಡಿ, ನನ್ನ ಮೀಟ್ರಿ ಆಫ್. ಈ ತರ ಗುಣಧರ್ಮಗಳು ಬದಲಾವಣೆ ಆಗತ್ತೆ ಅಂತ ನನಗೆ ಗೊತ್ತೇ ಇರಲ್ಲ ಕಣ. ಎಷ್ಟು ಸಿಂಪಲ್ ಟೆಕ್ನಿಕ್ ನೋಡ. ಮುಖ ಅದೆ, ಗುಣ ಸ್ವಭಾವ ಮಾತ್ರ ಬೇರೆ. ಹೀರೋ ವಿಲನ್ ಆಗ್ತಾನೆ, ವಿಲನ್ ಹೀರೋ ಆಗ್ತಾನೆ. ಸಾಧ್ಯನೇನಾ? ಯಾಕೋ ಸಾಧ್ಯ ಇಲ್ಲ. ಚಂದ್ರಗ್ರಹಕ್ಕೆ ದುರ್ಬೀನ್ ಹಾಕಿ ಅಲ್ಲಿ ನೀರಿದೆ ಅಂತ ಹೇಳಿದ್ದಾರೆ. 2015 ಆಕಾಶ ಕಾರ್ಯಕ್ಕೆ ಟಿಕೆಟ್ ಬುಕ್ಕಿಂಗ್ ಶುರು ಆಗ್ಬಿಟ್ಟಿ ಅಂತಪ್ಪ. ನಮ್ಮ ವಿಜ್ಞಾನ ತುಂಬಾ ಮುಂದುವರೆದು ಬಿಟ್ಟಿದೆ. ನಮ್ಮಿಬ್ಬರ ಗುಣಧರ್ಮಗಳು ಬದಲಾಗ್ಬಿಟ್ರೆ ಹೇಗೆ ಅಂದ್ರೆ? ಮುಖ ಅದೆ, ಸ್ವಭಾವ ಮಾತ್ರ ಬೇರೆ. ವಾಹ್ ವಾಹ್ ಮಾನ್ ಸಿಂಗ್, ಇಷ್ಟು ವರ್ಷಗಳ ನಂತರ ಸಕ್ಸಸ್ ಕಂಡಲ್ಲು. ವಾಹ್ ಮಾನ್ ಸಿಂಗ್, ವಾಹ್. ನಮ್ಮೇ ನಾವೇ ತಕ್ಕೋಬಾರ್ದು ಸರ್. ಅದಕ್ಕೆ ಅಂತ ನಾವಿದ್ದೀವಿ ಸರ್. ಮೊದಲನೇ ಶಾಲು, ಮೊದಲನೇ ಹಾರ ನಮ್ದೇ. ಥ್ಯಾಂಕ್ ಯು. ನೋಡಿ, ಈ ಔಷಧಿ ಇಷ್ಟು ಬೇಗ ರೆಡಿ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಇದು ಸಾಮಾನ್ಯದ ಔಷಧಿ ಅಲ್ಲ. ನಿಜನ ಸರ್, ಇದನ್ನ ಕುಡಿದ ಮೇಲೆ ನಾವೇನಾಗ್ಬೇಕು ಅನ್ಕೊಂಡಿದ್ದೇವೆ ಅದಾಗ್ತೀವ? ಯಾಕಾಗಲ್ಲ, ಇದನ್ನ ಕುಡಿದ್ರೆ ನೀವು ಏನಾಗಬೇಕು ಅನ್ಕೊಂತೀರೋ ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು 10 ಸೆಕೆಂಡ್ ನೋಡಿದ್ರೆ ಸಾಕು, ನಿಮ್ಮ ಗುಣ ಅವರಿಗೆ ಬರುತ್ತೆ, ಅವರ ಗುಣ ನಿಮಗೆ ಬರುತ್ತೆ. ಸಿನಿಮಾ ತರ ಹೀರೋ ವಿಲನ್ ಆಗಬಹುದು, ವಿಲನ್ ಹೀರೋ ಆಗಬಹುದು. ನಾನು ಇದನ್ನ ಕುಡಿದು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬಿಟ್ರೆ ನಾನು ವಿಜ್ಞಾನಿ ಆಗ್ಬಿಡ್ತೀನ. ನೀವು ವಿಜ್ಞಾನಿ ಆಗ್ತೀರ ನಿಜ, ಆದ್ರೆ ನಿಮ್ಮನ್ನ ಸರಿಪಡಿಸೋ ಔಷಧಿ ಕೊಡೋದಕ್ಕೆ ನಾನಿರ್ಬೇಕಲ್ಲ, ಅದಕ್ಕೆ ನಿಮ್ಮೇಲೆ ನೀವೇ ಪ್ರಯೋಗ ಮಾಡ್ಕೊಳ್ಳಿ. ಹೆಚ್ಚು ಕಡಿಮೆ ಆದ್ರೆ ನಾನಿದ್ದೀನಿ. ಅಂದ್ರೆ ನಮ್ಮ ಮೇಲೆ ಪ್ರಯೋಗನ? ಹೌದು, ಕೋತಿಗಳ ಮೇಲೆ ಪ್ರಯೋಗ ಮಾಡೋದಕ್ಕೆ ಪ್ರಾಣಿ ದಯಾ ಸಂಘದವರು ಒಪ್ಪೋದಿಲ್ವಲ್ಲ. ಅಂದ್ರೆ ನಾವೇ ಕೋತಿಗಳು ಅಂತನ? ಹಾಗಲ್ಲ ರೀ, ಮೊದಲನೇ ಹಾರ ನೀವು ನನಗೆ ಹಾಕಿದಿರಲ್ಲ, ಅದಕ್ಕೆ ನಾನು ನಿಮಗೆ ಮೊದಲನೇ ಪ್ರಯೋಗ ಮಾಡ್ತಾ ಇದ್ದೀನಿ. ಕುಡಿದು ನೋಡಿ, ಬದಲಾಗ್ತೀರಾ? ಪರಮ, ಇದರಿಂದ ಏನು ತೊಂದರೆ ಆಗಲ್ವೇನ? ತೊಂದರೆ ಆದ್ರೂ ಅದರಿಂದ ಅನುಕೂಲ ಇದೆ ಗೊತ್ತಿಲ್ವೇನ? ಕರೆಕ್ಟ್ ಕಣ. ಈಗ ನಾನು ನೀನಾಗಿ, ನೀನು ನಾನಾದ್ರೆ ನಮ್ಮ ನಮ್ಮ ಹೆಂಡತಿರ ಸಮಸ್ಯೆ ಏನು ಅಂತ ತಿಳ್ಕೊಬಹುದು. ನನ್ನ ಹೆಂಡತಿ ಮನಸ್ಸಲ್ಲಿ ಏನಿದೆ ಅಂತ ನೀನ್ ತಿಳ್ಕೊಬಹುದು. ನನ್ನ ಹೆಂಡತಿ ಯಾಕೆ ಕಿರಿಕ್ ಮಾಡ್ತಾಳೆ ಅಂತ ನಿನಗೆ ಗೊತ್ತಾಗತ್ತೆ. ಸುಬ್ಬನ ಬಗ್ಗೆ ವೇದ ಮನಸ್ಸಲ್ಲಿ ಏನಿದೆ ಅಂತ ನಾನು ತಿಳ್ಕೊಬೇಕಾ? ಕೊಡಿ ಸರ್, ತಗೊಳ್ಳಿ. ಸುಬ್ಬು, ಇದು ನಿಮ್ಮ ಮಾಮ ಎಲ್ಲಿ ಹೋಗಿದಾರಂತೆ ಪತ್ತನೇ ಇಲ್ವಲ್ಲೋ? ಮಾಮ ಎಲ್ಲಿ ಹಾಕನೋ, ಏನು ಮಾಡ್ತಾನೋ, ಯಾರಿಗೆ ಗೊತ್ತ? ಆ ಕರಿಕೋಟ್ ಗುಂಡನವ್ರು ಕೊಟ್ಟು ಹೊಂಟ ಅಂದ್ರೆ ಆ ಕರಿಕೋಟ್ ಹೊಲಸಾಗೋರ್ಗೂ ಮನೆಗೆ ಬರಂಗಿಲ್ಲ. ಈ ಲಾರ್ ಗುಂಡಣ ಕರಿಕೋಟ್ ಹಾಕೊಂಡು ಕೋರ್ಟ್ಗೆ ಬಲಗಾಲಿಟ್ಟು ಎಂಟ್ರಿ ಕೊಟ್ಟ ಅಂದ್ರೆ ವಿಚ್ಛೇದನ ಕೇಸು ಒಪ್ಪಂದಕ್ಕೆ ತಿರುಗತ್ತೆ, ಎರಡ್ಗಾಲಿಟ್ಟು ಎಂಟ್ರಿ ಕೊಟ್ಟ ಅಂದ್ರೆ ಒಪ್ಪಂದದ ಕೇಸು ವಿಚ್ಛೇದನ ತಿರುಗತ್ತೆ. ಏನ್ ಮಾಮ ಗುಂಡಣ್ಣವ್ರ ಡೈಲಾಗ್ ನೀ ಹೇಳಕ್ಕದ್ಯಲ್ಲ. ಏನಾಗಿದ್ದಾರೆ ನಿಮ್ಗೆ? ನೋಡಿ ಪಾರ್ವತಿ ಅವರೇ, ನೀವು ಒಳ್ಳೆಯವರು, ಆದ್ರೆ ಪರಮ ನಿಮ್ ಲೆವೆಲ್ಗಿಲ್ಲ ಬಿಡಿ. ಅಲ್ಲ, ನಿಮ್ಗೇನ್ ಬೇಕು ಏನ್ ಬೇಡ ಅಂತ ಮನುಷ್ಯನ ಯೋಚನೆ ಮಾಡೋದು ಬೇಡವಾ? ನೀನ್ ನೋಡಿದ್ರೆ ಪಾಪ ಗಿಡಗಳ ಹತ್ರ ಗಳಗಳ ಅಂತ ಹತ್ಬಿಡ್ತೀರಾ. ನೀವ್ ಮಾಡ್ತಾ ಇರೋ ನಾಟಕ ಆದ್ರೂ ತುಂಬಾ ಚೆನ್ನಾಗಿದ್ದಾರೆ, ಮುಂದುವರ್ಸ್ರಿ. ಹೌದು ಪಾರ್ವತಿ ಅವರೇ, ನಾನು ಪರಮಂಗೆ ಎಷ್ಟು ಸಲ ಹೇಳಿಲ್ಲ ಹೀಗೆಲ್ಲ ಮಾಡ್ಬೇಡ್ವು, ನಿಂಗೆ ಪಾರ್ವತಿಯವರಂತ ಒಳ್ಳೆ ಹೆಂಡತಿ ಸಿಕ್ಕಿದ್ದಾರೆ, ಹೆಂಗಸರನ್ನ ಕಾಯಿಸ್ಬಾರ್ದು, ಹೆಂಡತಿನ ಕಾಯಿಸಿದ್ರೆ ಹೆಣ್ಣು ಜನ್ಮ ಬರುತ್ತೆ, ಕರೆಕ್ಟ್ ಟೈಮ್ಗೆ ಮನೆಗೆ ಬಾ ಅಂತ. ಆಸ್ ಇಟ್ ಈಸ್ ಒಂದೊಂದು ಮಾತೇ ಕೇಳಲ್ಲ, ಯಾವಾಗ ನೋಡಿದ್ರು ಶೂಟಿಂಗು ಶೂಟಿಂಗು. ರೇ, ಯಾಕ್ರಿ ನಿಮ್ಗೆ ನೀವೇ ಹೀಗೆ ಹೇಳ್ಕೊತಾ ಇದ್ದೀರಾ? ಮಾಮ ಮಾಮ ವೇದಾರ್ ರೆಡ್ಡಿ ನನ್ನ ಮನೆ ಮಾಡ್ಸ. ಪಡವಲ್ಕಾಯ್, ಇನ್ನೊಂದ್ ಸಲ ನನ್ನ 4 ನಿಮಿಷಕ್ಕೆ ಬಂದ್ರೆ ಸುಮ್ಮನಿರಲ್ವೋ, ಹಲ್ಲು ಉದುರಿಸ್ಬಿಡ್ತೀನಿ. ಕತ್ತೆಗೂ ಕುದುರೆಗೂ ಮ್ಯಾಚ್ ಆಗತ್ತೇನೋ? ಆಗ ಮ್ಯಾಚ್ ಆದ್ರೂ ರೇಸ್ ಕೋರ್ಸ್ ಅವ್ರು ಓಡಕ್ ಬಿಡಲ್ಲ. ನಿನಗೆ ನನ್ನ 4 ನಿಮಿಷ ಕೊಟ್ಟು ಮದ್ವೆ ಮಾಡಲ್ಲ. ವೈಶಾಲಿಗೂ ಅದೇ ಹೇಳಿರೋದು ಗೊತ್ತಾಯ್ತಾ? ಅರೋತಿಯವರೇ, ಎಲ್ಲಿ ವೈಶಾಲಿ? ನಿಮ್ಗೆ ಯಾಕ್ರಿ ವೈಶಾಲಿ ಬೇಕು? ಏನ್ರಿ ಹೀಗ್ ಕೇಳ್ತಿದ್ದೀರಾ? ಅವಳ ನನ್ನ ಹೆಂಡತಿ. ಅಕ್ಕ, ಭಾವ ಇವತ್ತು ಕೋಪ್ತಲಿದ್ದಾರೆ, ಜಗಳ ಮಾಡಕ್ ಹೋಗ್ಬೇಡ. ಯಾಕೆ ಲೇಟ್ ಆಗಿ ಬಂದ್ರು ಅಂತ ಕೇಳಿ ಗ್ರಹಚಾರ ಬಿಡಿಸ್ಬಿಡ್ತೇನೆ. ನಿಂಗೆ ಮದ್ವೆ ಆಗಿದ್ಯಾ? ಇಲ್ಲ. ಇದೆಲ್ಲ ಅರ್ಥ ಆಗಲ್ಲ, ಸುಮ್ಮಿರೋ. ರೀ, ಯಾಕ್ರಿ ಲೇಟ್ ಆಗಿ ಬಂದ್ರೆ? ತಾಳೆಯ ಮರದ ಕೆಳಗೆ ಒಂದು ಹಾಲ ಹರಿವಿ ಇರ್ದೊಡೆ, ಅದ ಹಾಲ ಹರಿವಿ ಎನ್ನರು, ಸುರೆಯ ಹರಿವಿ ಎಂಬರು. ಬಂತು ಶಿವನ್ ಭಾಷೆ ಮಾತಾಡ್ತಿದ್ದೀರಲ್ಲ, ನೆಟ್ಟಗ್ ಮನುಷ್ಯ ಭಾಷೆ ಮಾತಾಡಿ. ತಾಳೆ ಮರದ ಕೆಳಗಡೆ ಹಾಲಿನ ಕೂಡ ಇಟ್ಟರೆ ಅದನ್ನ ಹಾಲಿನ ಕೂಡ ಅನ್ನಲ್ಲ ರೀ, ಹೆಂಡದ ಕೂಡ ಅಂತಾನೆ ಕರೆಯೋದು. ಅರ್ಥ ಮಾಡ್ಕೊಳ್ಳಿ ತಿಂದು ಪಾಯಿಂಟ್ ವೈಶಾಲಿ ಅವರೇ. ಯಾಕೆ ಲೇಟ್ ಆಗಿ ಬಂದ್ರೆ ಅದನ್ನ ಹೇಳಿ. ಶಿವನೇ ಶಿವಂಬೋಲಿ, ಹಿಂಗ ನಾನೇನ್ ಟೈಮ್ ಟೈಮಿಗೆ ಸರಿಯಾಗಿ ಬರ್ತೀನಿ ಅಂತ ಬಾರ ಕೊಟ್ಟಿದ್ದೀನಿ ಅಂದ್ರೆ? ಯಾಕೆ ಲೇಟ್ ಆಗಿ ಬಂದ್ರೆ ಅದನ್ನ ಹೇಳ್ರಿ. ನಾನು ಬಂದ್ರೆ ಬರ್ತೀನಿ, ಬರಲಿಲ್ಲ ಅಂದ್ರಲ್ಲಪ್ಪ. ಅಕಸ್ಮಾತಾಗ ಬನ್ನಪ್ಪ. ಏನ್ರಿ ಪರಪುರುಷನ ಮೇಲೆ ದಬ್ಬಳಕೆ ನಡೆಸ್ತಾ ಇದ್ದೀರಾ? ನೀವು ಪರಪುರುಷನ? ನಿನ್ನ ಸ್ವಂತ ಪುರುಷನ? ಹೌದು. ಐ ಡೋಂಟ್ ಲೈಕ್ ಯುವರ್ ಅಟಿಟ್ಯೂಡ್. ನಾನು ಇಲ್ಲಿಂದ ಹೊರಡೋದೇ ಒಳ್ಳೇದು. ನನ್ನ ಪಾರ ಬಂದಿದ್ಲಾ? ನಿಮ್ ಪಾರನಾ?
ಆಗಲ್ಲ ಅಣ್ಣ ನೆಂಟಿರಿ ನಿಮ್ ಹೆಂಡತಿನ ಏನ್ ಹೇಳ್ತಿದ್ದೀರಾ ಭಾವ ಯಾಕಮ್ಮ ವಿಚಿತ್ರವಾಗಿ ಆಡ್ತಾ ಇದೀಯ ನಾನು ನಿಮ್ಮ ಭಾವನ ಎಫ್ ಎಂ ರೇಡಿಯೋ ಹಲೋ ವೇದವ್ರ ಇಲ್ಲ ಮಾಮ ಹುಚ್ಚಿದ್ರಂಗ ಆಡತನ್ರಿ ಅಯ್ಯೋ ಇಲ್ಲಿ ನಮ್ ಭಾವ ಕೂಡ ತುಂಬಾ ವಿಚಿತ್ರವಾಗಿ ಆಡ್ತಿದ್ದಾಳೆ ಕಣೋ ನಾಳೆ ಬರ್ಲೇನ್ರಿ ಕಾಲ್ ಮಾಡ್ತು ಬಿಡ್ತೀನಿ ಯಾರು ಮಂಕುರಾಮನ ಅವ್ನು ನಿನ್ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾನಮ್ಮ ಹುಚ್ಚುತ್ತರ ಆಡ್ತಾನೆ ಪ್ರಾಣ ಬಿಡೋದಕ್ಕೂ ರೆಡಿ ಆಗದಾನೆ ಎಫ್ ಎಂ ರೇಡಿಯೋ ನೀನ್ಯಾಕೆ ಅವನು ಮದುವೆ ಆಗಬಾರ್ದು ಹೌದಮ್ಮ ಬಹಳ ದಿನಗಳಿಂದ ಹೇಳಬೇಕು ಅನ್ಕೊಂಡಿದ್ದೆ ಇವಾಗ ಮುಹೂರ್ತ ಕೊಡ್ಬಾರ್ದು ನನ್ನ ತಂಗಿನ ಒಬ್ಬ ಕಳ್ಳಂಗ್ ಬೇಕಾದ್ರೆ ಕೊಟ್ಟು ಮದ್ವೆ ಮಾಡ್ತೀನಿ ಆ ಕುಳ್ಳಂಗ್ ಕೊಟ್ಟು ಮಾತ್ರ ಮದ್ವೆ ಮಾಡಲ್ಲ ಯಾಕ್ರಿ ಕೊಡಲ್ಲ ನಾನು ಮನ್ಸು ಮಾಡ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಮಾಡಿಸ್ತೀನಿ ಎಫ್ ಎಂ ರೇಡಿಯೋ ನೀನು ಹೋಗಮ್ಮ ಮಂಕುರಾಮನ್ ಮದ್ವೆ ಆಗು ಅದ್ ಹೇಗಾಗುತ್ತೆ ಬಾವ ಹೈಟ್ ವ್ಯತ್ಯಾಸ ಇದೆ ಅಂತ ಯೋಚನೆ ಮಾಡ್ತೀಯ ಪ್ರೀತಿ ಮುಖ್ಯ ಹೃದಯ ಮುಖ್ಯ ಏನ್ ಮಾತಾಡ್ತಿದೀರ ಅಂತ ಗೊತ್ತಾ ಗುಂಡಣ್ಣ ಯಾರ್ರಿ ಯಾರ್ರಿ ಗುಂಡಣ್ಣ ನನ್ನ ಹೆಸರು ಮರೆತು ಬಿಟ್ರ ನಾನು ನಟ ಭಯಂಕರ ಪರಮೇಶ್ವರ ನೀವು ಪರಮೇಶ್ವರ ಹೆಸರನ್ನ ಬದಲಾಯಿಸ್ಕೊಂಡ್ರ ಅಕ್ಕ ನನ್ಗೆ ಯಾಕೋ ಭಯ ಆಗ್ತಿದೆ ವೇದ ಹೋಗ್ ನಿಮ್ ಬಾವನ್ ಕೈ ಹಿಡ್ಕೋ ಆಮೇಲೆ ಹಾಡ್ ಬಂದ್ಬಿಡುತ್ತೆ ನಾನೇ ಹೇಳ್ತೀವ ಹೋಗ್ ಕೈ ಹಿಡ್ಕೊಳ ಯಾಕೆ ಇವತ್ತು ವಿಚಿತ್ರವಾಗಿ ಆಗ್ತಾ ಇದ್ದೀರಾ ನಾನು ಅದೇ ಪ್ರಶ್ನೆ ಕೇಳ್ತಾ ಇದ್ದೀನಿ ಬನ್ನಿ ಕಾಫಿ ಕೊಡ್ತೀನಿ ಅಕ್ಕ ನಿಜವಾಗ್ಲೂ ಭಾವ ಅಲ್ಲ ಏನಾಗಿದ್ದಾರೆ ನಿಮ್ಗೆ ನಿಮಗೆ ಏನಾಗಿದೆ ಅಂತ ತಿಳಿದ್ಮೇಲೆ ನಾನು ಹೇಳ್ತೀನಿ ವೇದ ಮೊದ್ಲು ಹೋಗಿ ಈ ವಿಷಯ ಪರಮೇಶ್ವರ್ ಅವ್ರಿಗೆ ತಿಳಿಸೆ ಇವ್ರೇನಾರು ಪಾರ್ವತಿನ ಪಾರು ಅಂದ್ರೆ ಅವ್ರು ಇವ್ರನ್ನ ಶಿವನ್ ಪದ ಸರಿಸ್ಬಿಡ್ತಾರೆ ಆಗಲ್ಲ ಏನ್ ಕೋರ್ಟ್ ಆಗೇನ ಬೆಳಿಗ್ಗೆ ಹೋಗಿ ಸಾಯಂಕಾಲ ವರ್ಷಕ್ಕೆ ಏನ್ ಹೇಳ್ತೀರಿ ಪಾರ್ವತಿ ಅವ್ರೆ ನಾನ್ ಕೋರ್ಟ್ ಹೋಗ್ದೆ ನೀವ್ ಕೋರ್ಟ್ ಹೋಗತ್ತ ಏನ್ ಹೇಳ್ತೀರಿ ಮಾತಾಡಿಸ್ತಿದ್ದೀರಾ ಹೌದ್ರಿ ಎಲ್ರಿ ವೈಶಾಲಿ ನಾನು ಕೋರ್ಟಿನ ಸಾಯಂಕಾಲ ಬಂದ್ರೆ ಸಿಟ್ಟಾಗ್ಬಿಡ್ತಾಳೆ ಈಗ ನೀವು ಕೋಪ ಮಾಡ್ಕೊಳ್ತಾ ಇದ್ದೀರಾ ಅಲ್ಲ ನೀವಿಬ್ರಲ್ಲಿ ಏನೋ ಒಂದು ಅನ್ಯೂನ್ಯತೆ ಇದೆ ರೀ ಅದೇ ನನ್ಗೆ ಆಶ್ಚರ್ಯ ಇವತ್ತು ನಾನು ಕೋರ್ಟ್ ಹೋಗ್ಲೇಬೇಕು ಎರಡು ಕೇಸ್ ಗೆಲ್ಲಲೇಬೇಕು ರೀ ಒಂದಂತೂ ವಿಚ್ಛೇದನದ ಕೇಸು ನಮ್ಮ ಮನೇಲಿ ನಮ್ಮ ಭಾವ ವಿಚಿತ್ರವಾಗಿ ಆಡ್ತಿದ್ದಾರೆ ಇಲ್ಲೋಣಮ್ಮ ನಿಮ್ಮ ಅಂಕಲ್ ಹೇಗೋ ಆಡ್ತಿದ್ದಾರೆ ಅಕ್ಕ ಹೇಳಿದ್ರು ಅಂಕಲ್ನ ಕರ್ಕೊಂಬ ಅಂತ ಪರಮ ಅಂಕಲ್ನ ಕಳಿಸಿ ಆಂಟಿ ಬಂದ್ರೆ ಕರ್ಕೊಂಡು ಹೋಗಮ್ಮ ಬಂದಾಗಿಂದ ಕೋರ್ಟು ಕಚೇರಿ ಅಂತ ಏನೇನ ಮಾತಾಡ್ತಿದ್ದಾರೆ ಬನ್ನಿ ಅಂಕಲ್ ಮನೆಗೆ ಹೋಗೋಣ ನಾನ್ ಯಾಕಮ್ಮ ನಿನ್ ಜೊತೆ ಬರ್ಲಿ ಅಯ್ಯೋ ನಮ್ಮ ಮನೇಲಿ ಪ್ರಾಬ್ಲಮ್ ಆಗಿದೆ ಬನ್ನಿ ಅದೇನೋ ಗೊತ್ತಿಲ್ಲ ಕಣ ವೇದನ ಕೈ ಹಿಡ್ಕೊಂಡ ತಕ್ಷಣ ನನ್ನ ಗಂಟ್ಲಿನ ನಾತ ಬಂದ್ಬಿಡುತ್ತೆ ಮಾಮ ಗುಂಡಣ್ಣವ್ರಿ ಡೈಲಾಗ್ ಹೊಡ್ತಿದ್ರೆ ಈಗ ನೀ ಸೂರು ಹಚ್ಕೊಂಡಲ್ಲೋ ನನ್ನ ಕೈಲಾಸದಲ್ಲಿ ಏನ್ ನಡೀತಾ ಇದೆ ಯಾಕೆ ಗಲಾಟೆ ಗುಂಡಣ್ಣವ್ರ ಈ ದಿನ ನಿಮ್ ಕಾಡ್ ಶುರುವಾಗಿದ್ದೆ ಈಗ ನಮ್ಮ ಮಾಮನ್ ಕಾಡ್ ಶುರುವಾಗಿದ್ದೆ ಮೂರುವರೆ ಅಡಿ ತಲೆ ಮೇಲೆ ಮೊಟ್ಟಕ್ದ ಅಂದ್ರೆ ಮೂರಡಿ ಒಳಗಡೆ ಹೋಗಿ ಹೊರೆ ಮಾತ್ರ ಮೇಲಿರ್ಬೇಕು ಅಣ್ಣ ನಿಂತ್ಕೊಳ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಲ್ವಲ್ಲ ಬಾರು ನಡಿಯಮ್ಮ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಏಕಾಂತದಲ್ಲಿ ಮಾತಾಡೋಣ ನೀನು ಬರ್ದೆ ಪಿನ್ ಪಾಯಿಂಟ್ ವೈಸಲ್ಲಿ ಅವ್ರು ಬರಕಾಗತ್ತೆ ಹಲೋ ದಿ ಗ್ರೇಟ್ ಲಾಯರ್ ಗುಂಡಣ್ಣ ಸ್ಪೀಕಿಂಗ್ ನಿನಗೆ ನೀನೇ ಹೇಳ್ಕೋಬೇಕಲ್ಲೇ ಆಯ್ತು ಬಿಡ್ರಿ ಹಿಯರಿಂಗ್ ಡೆಟ್ ನಾ ಮುಂದಕ್ಕೆ ಹಾಕಿಸ್ತೀನಿ ಒಳ್ಳೆ ವಿಟ್ನೆ ಸಿಕ್ಕರೆ ಕೇಸ್ ಗೆಲ್ಬೋದು ನಿಮಗೆ ನಿಮ್ಮ ಹೆಂಡತಿನ ಕಂಡ್ರೆ ಇಷ್ಟ ಇಲ್ವಾ ಯೋಚನೆ ಮಾಡಬೇಡಿ ನಾನು ನಿಮ್ಗೆ ಡೈವರ್ಟ್ ಕೊಡ್ತೀನಿ ನಾನು ಯಾರು ಲಾಯರ್ ಗುಂಡಣ್ಣ ಈ ಲಾಯರ್ ಗುಂಡಣ್ಣ ಕರಿ ಕೊಟ್ಟು ಹಾಕೊಂಡು ಕೋರ್ಟ್ಗೆ ಬಲಗಾಲಿ ಟೆಂಟ್ರಿ ಕೊಟ್ಟ ಅಂದ್ರೆ ವಿಚ್ಛೇದನ ಕೇಸ್ ಒಪ್ಪಂದಕ್ಕೆ ತಿರುಗತ್ತೆ ಎಡಗಾಲಿ ಟೆಂಟ್ರಿ ಕೊಟ್ಟ ಅಂದ್ರೆ ಒಪ್ಪಂದದ ಕೇಸ್ ವಿಚ್ಛೇದನಕ್ಕೆ ತಿರುಗತ್ತೆ ಈ ಹೆಂಡತಿ ಜೊತೆ ಬಾಳೆ ಮಾಡೋ ಬದಲು ಬಂದು ತಿನ್ಕೊಂಡಿರ್ಬೋದ್ರಿ ಹೆಂಡತಿಗೆ ಆಗಾಗ ವಿಚ್ಛೇದನ ವಿಚ್ಛೇದನ ತೆರಸ್ತಾ ಇರ್ಬೇಕು ಏನ್ರಿ ಆಗಿದೆ ನಿಮ್ಗೆ ನೀವು ವಿಚ್ಛೇದನ ಕೊಡಿಸ್ತೀರಾ ಇನ್ನೇನು ಆ ಪೆದ್ದ ಪರ್ಮ ಕೊಡಿಸ್ತಾನ ಗೋವಿಂದ ಇವ್ರಿಗೆ ಏನಪ್ಪ ಆಗಿದೆ ನಾನು ಕೇಳಿದ್ರೆ ಅವ್ರೊಂದು ಉತ್ತರ ಕೊಡ್ತಾರೆ ನಾಟಕ ಆಡ್ತಾರೆ ನಾಟಕ ಸರ್ ಪ್ರಾಕ್ಷನ್ ಮ್ಯಾನೇಜರ ಸರ್ ಆ ಕಾಸ್ಟಮರ್ಗೆ ಸ್ವಲ್ಪ ದಬಾಯಿಸ್ಬೇಕು ಸರ್ ಸೇಟು ಪಾತ್ರ ಹಾಕ್ತಾ ಇದ್ದೀನಿ ತಲೆಗೆ ಸುತ್ಕೊಳ್ಳೋಕೆ ಒಂದು ರುಮಾಲ್ ಕೊಡು ಅಂದ್ರೆ ಸೀರೆ ಕೊಡ್ತಾನಲ್ಲ ಸರ್ ಸೊಂಟು ಕುಟ್ಕೊಳ್ಳೋ ಸೀರೆನ ತಲೆಗೆ ಸುತ್ಕೊಳ್ಳೋಕ್ಕಾಗತ್ತಾ ಛೇ ಪಿನ್ ಪಾಯಿಂಟ್ ವೈಶಾಲಿ ಅವರು ಸಾರಿಯಲ್ಲಿ ಯಾಕೆಂದ್ರೆ ಅವಳನ್ನ ನೆನ್ತೀರಿ ವೈಶಾಲಿ ಏನೇ ತರಂತ ನಿನ್ ಗಂಡ ನನ್ ಮನೇಲಿ ನಿನ್ ಗಂಡ ನನ್ ಮನೇಲಿ ಆತರ ಹೇಳೋ ಹಾಗಿಲ್ಲ ಕಣೆ ಯಾಕಂದ್ರೆ ಅವ್ರದ್ದು ಗುಣ ಸ್ವಭಾವ ಮಾತ್ರ ಬದಲಾಗಿದೆ ಮುಖ ಹಾಗೆ ಇದೆ ಹೌದು ಪಾನು ಸ್ವಭಾವದಲ್ಲಿ ನಮ್ ಗುಂಡಣ್ಣ ನಿನ್ ಗಂಡನ ತರ ನಿನ್ ಗಂಡ ನಮ್ ಗುಂಡಣ್ಣನ ತರ ಆಡ್ತಿದಾರೆ ಮಾಮ ನೋಡಿ ಹೆಂಗ್ ಬದ್ಲಾಗ್ಯಾನ
ನನಗಂತೂ ತುಂಬಾ ಯೋಚನೆ ಆಗ್ಬಿಟ್ಟಿದೆ. ಪರಮ ಅಂಕಲ್ ನೋಡಿದ್ರೆ ಕೈಕಲ್ ನಡ್ಕ ಬಂದ್ಬಿಡುತ್ತೆ. ಯಾಕೆ ವೇದ, ಏನಾಯ್ತು? ನನ್ ನೋಡಿದ ತಕ್ಷಣ ಹತ್ರ ಬರ್ತಾರೆ, ಮಾತಾಡಿಸ್ತಾರೆ, ಕೈ ಹಿಡ್ಕೊಂಡು ಡಾನ್ಸ್ ಮಾಡ್ತಾರೆ. ಈಗ ತಾನೇ ಎಷ್ಟೊತ್ತು ಡಾನ್ಸ್ ಮಾಡಿದ್ರು ಗೊತ್ತಾ? ಹೇಳಕ್ ಹೋಗ್ಬೇಡ್ರಿ ವೇದವ್ರೆ, ನನ್ ಕಾರಣಕ್ಕಿದ್ದು ಭಯ ಬರ್ತಾವ್. ನನ್ ಕಿವಿ ಮುಚ್ಕೊಂತೀನಿ ಈಗ ಹೇಳ್ರಿ. ಈಗ ಮನೆ ಒಳಗಡೆ ಬರ್ತಾ ಇದ್ನ, ನನ್ ನೋಡಿದ ತಕ್ಷಣ ಬಾ ವೇದ ಕೂತ್ಕೋ ಅಂತ ಹೇಳಿದ್ರು. ಯಾಕೆ ಅಂಕಲ್ ಅಂತ ಕೇಳಿದೆ. ನನ್ನನ್ನೇ ಯಾಕೆ ಅಂತ ಕೇಳ್ತೀಯ ಅನ್ಕೊಂಡು ಕೈ ಹಿಡ್ಕೊಂಡು ಡಾನ್ಸ್ ಮಾಡ್ಬಿಟ್ರು ಗೊತ್ತಾ? ನಾನಾರ ಮನೆಗೆ ಇರ್ಲಿಲ್ಲ, ಊರ್ತಿರಿಗಳ ಆಡೋ ಬಿಟ್ಟ, ಬಿಡಿಸೋರು ಯಾರು ಇರ್ಲಿಲ್ಲ. ಹೌದಕ್ಕ, ಯಾರು ಇರ್ಲಿಲ್ಲ. ಬಾರು, ಇದಕ್ ನಾವೇನಾರು ಒಂದ್ ಪರಿಹಾರ ಕಂಡು ಹಿಡಿಲೇಬೇಕು ಕಣೆ. ಅದ್ ಹೇಗೆ ಇವರಿಬ್ರು ಬದಲಾಗಕ್ ಸಾಧ್ಯ? ಮುಖ ಹಾಗೆ ಇದೆ, ಸ್ವಭಾವ ಮಾತ್ರ ಚೇಂಜ್ ಆಗಿದೆ. ಇವ್ರ ಬುದ್ಧ ಹೋಗಿ ಅವ್ರನ್ನ ಹಿಡ್ಕೊಂಡಿದೆ, ಅವ್ರ ಬುದ್ಧ ಬಂದು ಇವ್ರನ್ನ ಹಿಡ್ಕೊಂಡಿದೆ. ಬಿಡಿಸ್ಬೇಕು ಅಷ್ಟೇ. ಅಕ್ಕ, ಆ ಕೆಲಸ ನಾ ಮಾಡ್ತೀನಿ. ಬಂದು ಅದನ್ನ ಕರೆಸಿ ಇಬ್ಬರಿಗೆ ನಾಲ್ಕ ನಾಲ್ಕು ಚಡಿ ಇಟ್ಟು ಕೊಡಿಸಿದ್ರೆ ಸರಿ ಹೋಗ್ತಾರ. ಸುಬ್ಬು, ಅವ್ರ ನನ್ ಪತಿ ಪರಮೇಶ್ವರ, ನಿಮ್ ಮಾಮ ಅವ್ರನ್ನ ಹೊಡಿಸ್ಬೇಕು ಅಂತೇನೋ? ಮತ್ತೆ ಏನಕ್ಕ, ಈ ಕಡೆ ಗುಂಡನವ್ರು ನೋಡ್ಕೊಳ್ಳ, ಈ ಕಡೆ ಮಾಮನ ನೋಡ್ಕೊಳ್ಳ, ನಮ್ ಎಲ್ಲರಿಗೆ ಎಷ್ಟು ಆಸಾದ ಗೊತ್ತೇನೆ? ನನಗೋಳ ಮುದಿನ ಊಟದ ಬಸವನ್ಗೆ ಗೊತ್ತೆ. ಇರ್ಲಿ ಬಿಡೋ ಸುಬ್ಬ, ಇನ್ನೇನ್ ಮಾಡಕ್ಕಾಗತ್ತೆ? ನೀವ್ ಇರ್ಲಿ ಬಿಡ ಅಂದ್ರೆ ನನ್ ಮನ್ಸು ಹೋಗಲ್ಲ. ಇನ್ನೊಂದ್ಸಲ ನಿಮ್ ಕೈ ಹಿಡ್ಕೊಂಡು ಯಾವನಾರು ಡಾನ್ಸ್ ಮಾಡ್ಲಿ, ನಾ ಏನ್ ಮಾಡ್ತಾನ ನಂಗ ಗೊತ್ತಿಲ್ಲ. ನಾ ಯಾರ ಹುಬ್ಬಳ್ಳಿ ಹುಲಿ ಮುಟ್ಟಿದ್ರ ಬಲ್ಲಿ? ಅಕ್ಕ, ನನ್ಗನ್ಸುತ್ತೆ ಇದು ಮೆಂಟಲ್ ಪ್ರಾಬ್ಲಮ್ ಅಂತ. ಅಂದ್ರೆ ಇವರಿಬ್ರಿಗೂ ಹುಚ್ಚಿರ್ದಿದ್ಯಾ? ಹುಚ್ಚು ಅಂತ ಹೇಳಕ್ಕಾಗಲ್ಲ, ಸ್ವಭಾವ ಬದಲಾವಣೆ ಆಗಿದೆ. ನಾರ್ತ್ ಇಂಡಿಯನಲ್ಲಿ ಯಾರೋ ಒಬ್ಬ ಗಂಡ್ಸು ಹೆಂಗಸ್ ತರ ಬಿಹೇವ್ ಮಾಡ್ತಾ ಇರ್ಲಿಲ್ವಾ? ಆದಷ್ಟು ಬೇಗ ಇವ್ರನ್ನ ಯಾವ್ದಾದ್ರು ಸೈಕಿಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗೋದು ಒಳ್ಳೇದಕ್ಕೇಶ್ವರ. ಏನ್ ಹೇಳಿದ್ರು ಗೊತ್ತಾ ಪಾರ್ವತಿ ಅವರೇ, ನಿಮ್ ಜೊತೆ ನಾನ್ ಹೇಗ್ ಬರಕ್ಕಾಗತ್ತೆ? ಬೇಕಿದ್ರೆ ವೈಶಾಲಿ ಜೊತೆ ಹೋಗಿ ಬರ್ತೀನಿ. ನಮ್ ಗುಂಡಣ್ಣನು ಅಷ್ಟ, ಯಾರೋ ಪರಪುರುಷ ತರನೇ ಮಾತಾಡ್ತಾರ. ಅಕ್ಕ, ನಾ ಹೇಳ್ತೇನಿ, ನೀವೆಲ್ಲಾರು ಎಸ್ ಅನ್ಬೇಕು ನೋಡು. ಅದೇನ್ ಹೇಳು? ತ್ರೀನೋನ್ ಡಾಕ್ಟರ್ ಕರೆಸ್ರಿ. ಡಾಕ್ಟ್ರೆ, ನನ್ ಪತಿ ಪರಮೇಶ್ವರ ಗುಂಡನ ತರ ಆಡ್ತಿದಾರೆ, ಗುಂಡನ ನನ್ ಪತಿ ಪರಮೇಶ್ವರ ತರ ಆಡ್ತಿದಾರೆ. ಇದೆಲ್ಲ ಮದುವೆ ಆದ ಮೂರು ವರ್ಷಕ್ಕೆ ಸಹಜ ಅಮ್ಮ. ಆತರಲ್ರಿ ಡಾಕ್ಟ್ರೆ, ಇಷ್ಟ ಆಗಿದೆ. ಓ ಹೀಗೆ, ಹೊರಗಿರೋ ಪ್ರಕಾರ ಗುಂಡಣ್ಣ, ಒಳಗಿರೋ ಸಾಕಾರ ಪರಮ. ಹೌದು, ಸರಿ ಬಿಡಿ, ಚೆಕ್ ಮಾಡ್ತೀನಿ. ಗುಂಡಣ್ಣ ಕೈ ಕೊಡಪ್ಪ. ಪರಮ ಕೈ ಕೊಡಪ್ಪ. ನೀವೇಕಮ್ಮ ಕಿರ್ಚ್ಕೊಂಡ್ರಿ? ನೀವು ಕಿರ್ಚ್ಕೊಂಡ್ರೆ ಅದಕ್ಕೆ ನಾವು ಕಿರ್ಚ್ಕೊಂಡ್ವಿ. ನೋಡಮ್ಮ, ನಾನ್ ಕಿರ್ಚ್ಕೊಂಡಿದ್ಕೆ ಒಂದ್ ಅರ್ಥ ಇದೆ, ನೀವೇ ಕಿರ್ಚ್ಕೊಂಡ್ರಿ. ಡಾಕ್ಟರ್ ಕಿರ್ಚ್ಕೊಂಡ್ಮೇಲೆ ಬೇರೆಯವ್ರಿಗೆ ಭಯ ಆಗ್ದೆ ಇರುತ್ತಾ? ಇವ್ರು ಯಾವಾಗ್ಲಿಂದ ಹೀಗೆ? ಅದೇ ಡಾಕ್ಟ್ರೆ, ಮೊನ್ನೆ ನಾಸದವ್ರು ಕಳ್ಸಿದ್ ರಾಕೆಟ್ ಮಂಗಳ ಗ್ರಹ ಕಪ್ಪಳಿಸ್ತಲ್ಲ, ಆವತ್ತಿಂದ ಮಂಗಳ ಗ್ರಹ ಇಲ್ಲಿ ಭೂಮಿಯಲ್ಲಿ, ಅದ್ರ ಎಫೆಕ್ಟ್ ಇವ್ರ ಮೇಲೆ ಯಾಕಾಯ್ತು? ಅದ ನೀವ ಹೇಳಬೇಕು. ನೋಡಿ, ನೀವಿಬ್ರು ನನ್ನ ಕೈನೇ ನೋಡ್ತಾ ಇರಿ. ಈಗ ನೀವಿಬ್ರು ನಿದ್ದೆಲಿದ್ದೀರಾ? ಗುಂಡಣ್ಣ ಈಗ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಸರಿ, ನೀವ್ ಯಾರು? ನೀವೇ ಹೇಳಿದ್ರಲ್ಲ, ಲಾಯರ್ ಗುಂಡಣ್ಣ. ನೀನು ಗುಂಡಣ್ಣ ಯಾವಾಗ? ಅದೇ ನಾಲ್ಕು ದಿನ ಆಯ್ತು. ಅದಕ್ಕೆ ಯಾರ ಕಾರಣ? ವಿಜ್ಞಾನಿ ಮಾನ್ಸಿಂಗ್, ಅವನು ಮಾಡಿರೋ ಫಾರ್ಮುಲಾ ಕುಡಿದ ಮೇಲೆ ಗುಂಡಣ್ಣ ಪರಮ ಆದ, ಪರಮ ಗುಂಡಣ್ಣ ಆದ. ಮಾನ್ ಸಿಂಗ್ ಮನೆ ಯಾವ ಬ್ಲಾಕ್ ಅಲ್ಲಿ ಇದೆ? ನನ್ ತಲೆ ಬ್ಲಾಕ್ ಅಲ್ಲಿ ಇದೆ. ಯಾಕ್ರಿ ಡಾಕ್ಟರ್ ಬಾಸಿಟ್ ಮಾಡ್ಕೊಂಡ್ರಲ್ಲ, ನನ್ ತಲೆ ಕೆಡಿಸ್ತಾ ಇದಾರೆ ಇವ್ರು. ನಿಮ್ ತಲೆ ಇನ್ನು ಕೆಟ್ಟಿಲ್ಲ, ಜಾಸ್ತಿ ಮಾತಾಡ ನಿನ್ ತಲೆ ಕರೆಂಟ್ ಕೊಟ್ಬಿಡ್ತೀನಿ. ಡಾಕ್ಟ್ರೆ, ತುಂಬಾ ಸೀರಿಯಸ್ ಆದ ಸಮಸ್ಯೆ ಏನು ಆಗಿಲ್ಲ ತಾನೆ? ಅದನ್ನ ನೀನ್ ಹೇಳ್ಬೇಕಮ್ಮ, ಹೇಳ್ಬಾರ್ದ ನಾವು ಏನು ನಡೆದಿಲ್ಲ ತಾನೆ? ಪಾರುಗಣ್ಣ ಅಂತವ್ರಲ್ಲ, ವೈಶಾಲಿ ಗುಂಡನ್ನವರು ಅಂತವ್ರಲ್ಲ, ದೇವ್ರಂತ ಮನುಷ್ಯ. ಇಲ್ಲ ಸರಿ, ಗಂಡನೇ ಬದಲಾವಣೆ ಆಗ್ಬಿಟ್ರೆ ಏನ್ ಮಾಡ್ತೀರಾ ನೀವು? ಅದಕ್ಕೆ ತಾನೇ ನಿಮ್ಮನ್ನ ಕರೆಸಿರೋದು. ನೋಡಮ್ಮ, ಇದಕ್ಕೆ ಔಷಧಿ ನನ್ನ ಹತ್ರ ಇಲ್ಲ. ಆ ವಿಜ್ಞಾನಿ ಮಾನ್ಸಿಂಗ್ ಹೇಳಿದ್ರಲ್ಲ, ಅವನ ಹತ್ರ ಔಷಧಿ ತಂದು ಕುಡಿಸ್ರಿ, ಸರಿ ಹೋಗ್ಬೋದು. ಸರಿ ಹೋಗ್ಲಿಲ್ಲ ಅಂದ್ರೆ? ಅಯ್ಯೋ, ಧರ್ಮ ಸೂಕ್ಷ್ಮಗಳನ್ನ ನಾನೇ ಹೇಳ್ಕೊಡ್ಬೇಕೇನಮ್ಮ, ಹಾಗೂ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಿ. ಪರಮೇಶ್ವರ ಅವ್ರು ಇದಾರ? ನಾನು ದೊಡ್ಡ ಸೈಂಟಿಸ್ಟ್ ಮಾನ್ ಸಿಂಗ್ ಅಂತ. ನನ್ನ ಆವಿಷ್ಕಾರನ ಪರಮೇಶ್ವರ ಮತ್ತೆ ಗುಂಡಣ್ಣ ಮೇಲೆ ಪ್ರಯೋಗ ಮಾಡಿದ್ದೆ, ಅದು ಸಕ್ಸಸ್ ಆಯ್ತಾ? ಬರಿ ಬರಿ ಸಕ್ಸಸ್ ಆಯ್ತಾ? ಅಕ್ಕ, ಏನ ಸುಬ್ಬು, ಇವ್ರೇನ ಸೈಂಟಿಸ್ಟ್ ಅಂತೆ, ಮಾಮನ್ ಕೇಳ್ಕೊಂಬಂದಾರ, ಅದೇನ ಆವಿಷ್ಕಾರ ಸಕ್ಸಸ್ ಆಗ್ತಾನ ಅನ್ನತಾರೆ?
ನಮಸ್ಕಾರ. ನಮಸ್ಕಾರ. ನೀವು ಯಾವ ಆವಿಷ್ಕಾರದ ಬಗ್ಗೆ ಈ ಹುಡುಗನ ಜೊತೆ ಮಾತಾಡ್ತಿದ್ರಿ? ನೋಡಿ, ನಾನು ಈ ಹೊಸ ಆವಿಷ್ಕಾರನ ಕಂಡಿದ್ದೀನಿ. ಇದನ್ನ ಗುಂಡಣ್ಣ ಮತ್ತೆ ಪರಮೇಶ್ವರ್ ಮೇಲೆ ಪ್ರಯೋಗ ಮಾಡಿದ್ದೆ, ಅದು ಸಕ್ಸಸ್ ಆಯ್ತಾ? ಇದನ್ನ ಕುಡಿದು ಯಾರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀವೋ ಅವರು ನಾವಾಗ್ತೀವಿ, ನಾವು ಅವರಾಗ್ತಾರೆ. ದೇಹ ಮಾತ್ರ ಅದೇ ಇರುತ್ತೆ, ಅವ್ರು ಬದಲಾದ್ರ ಬದಲಾಗೋದೇನ್ರಿಪ್ಪ? ನಮ್ಮ ಮಾಮ ಆ ಗುಂಡಣ್ಣವ್ರ ಜೊತೆ ನನ್ನ ವೇದವ್ರಿಗೆ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾನೆ. ಅಷ್ಟೇ ಅಲ್ಲ, ನಮ್ಮ ಗುಂಡಣ್ಣ ಈ ಔಷಧಿ ಕುಡಿದು ಏಳು ಗಂಡನ ತರ ಮಾತಾಡ್ತಿದ್ದಾರ. ಬೇಷ್ ಮಾನ್ ಸಿಂಗ್ ಬೇಷ್. ಹಾಗಾದ್ರೆ ನೀನ್ ಗೆದ್ದೆ. ನೋಡಿ ಸರ್, ಅವರಿಬ್ರು ಅದ್ಲು ಬದ್ಲು ಆಗ್ಬಿಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ಅವರಿಬ್ರು ನಮ್ಮ ಮೊದಲಿನ ತರ ಮಾಡಿ ಪ್ಲೀಸ್. ಡೋಂಟ್ ವರಿ ಮೇಡಮ್, ಇದನ್ನ ಕೊಡಿ, ಮೊದಲಾಗೆ ಹಾಕ್ತಾರೆ. ಏನು ವೈ ಶಾಲಿ, ನನ್ನ ಬಂಗಾರ ರೀ, ಇದು ನೀವಿಬ್ರು ಅರ್ಧರ್ಧ ಕೊಡಿರಿ. ಈಗ ಹೇಗಿದೆ ಗುಂಡಣ್ಣ? ದಯವಿಟ್ಟು ನಿನ್ನ ಕೈ ಮುಗಿದು ಬೆಳ್ಕೊಳ್ತೀನಿ. ಎಷ್ಟು ಮಾತ್ರ ಕರಿ ಬೇಡ, ಆಮೇಲೆ ತಾಳಿ ಕಟ್ಟಿದ್ರೆ ಸಣ್ಣ ಅಂತ ಕರೆದಂಗೆ ಇರುತ್ತೆ. ಆಯ್ತು ಪಡ ಕಿಪ್ಪ ದಾಸ ಅಂತ ಹೇಳಿ ಹೇಳ್ತಾ ಇರ್ತಿಲ್ಲ. ಹೇಗೆ ಇಂಥ ಔಷಧಿ ನನ್ನ ಹತ್ರ ಹತ್ತಿದೆ? ಪ್ರಪಂಚದಲ್ಲಿ ಯಾವ ಸೈಂಟಿಸ್ಟ್ ಹತ್ರನೂ ಇಲ್ಲ. ಹುಡುಗಿನ ನೋವು ಮಾಡಕತ್ತೀನಿ, ಅವರು ನನ್ನ ನೋವು ಮಾಡೋಂತ ಏನರ ಔಷಧಿ ತಿನ್ರಿ. ಅಂಥ ಔಷಧಿ ನನ್ನ ಹತ್ರ ಇದ್ದಿದ್ರೆ ನಾನು ನನ್ನ ಹುಡುಗಿ ಕೊಟ್ಟು ಹೊಲಿಸ್ಕೊಂಡ್ಬಿಡ್ತಿದ್ದೆ. ಅಂತ ಮೊದ್ಲಿನ ತರ ಆದ್ರಲ್ಲ, ಎಂತ ದರಿದ್ರ ಫಾರ್ಮುಲಾನೇ ಅದು. ಪಾರು ದರಿದ್ರ ಅನ್ಬೇಡ, ಇದ್ರಲ್ಲೂ ಒಂಥರ ಮಜಾ ಸಿಗುತ್ತೆ. ನೀನ್ ಯಾಕೆ ಇದನ್ನ ತಗೊಂಡ್ ಇಟ್ಕೊಂಡಿದ್ಯಾ? ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಕೈ ತಗೊಂಡಲ್ಲ, ಹಾಗೆ ಇಟ್ಕೊಂಡ್ಬಿಟ್ಟೆ. ಯಾಕೆ? ಇದನ್ನ ಕುಡ್ದು ಅವ್ರಿಬ್ರೆ ನಮ್ನ ಆಟ ಆಡ್ಸಿದ್ರಲ್ಲ, ನಾವು ಆಟ ಆಡ್ಸೋಣ. ಅಂದ್ರೆ ಇದನ್ನ ನಾವು ಕುಡಿದ್ರೆ ಅವ್ರ ಮನ್ಸಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಕರೆಕ್ಟ್, ಆಗ ಸಂಕಸ್ ಮಜಾ ಸಿಗುತ್ತ. ಗುಂಡ ಏನೇ ಹೇಳ, ನಾವು ನಾವಾಗಿದ್ದೇನೆ ಸಣ್ಣ. ಹೌದು ಕಣ, ಬೆಕ್ಕು ಬೆಕ್ಕಾಗೆ ಇರ್ಬೇಕು, ನಾಯಿ ನಾಯಿ ಆಗೆ ಇರ್ಬೇಕು. ನನ್ಗೆ ಹೇಳಿದ್ಯಾ ಇಬ್ರಿಗೂ? ಏನ್ ಹರಟೇನಾ? ಗಂಡ ಹತ್ರ ಕಳಿತಲ್ಲ ಅಂತ ಸಂತೋಷ ಪಡ್ತಾ ಇದೀವಮ್ಮ. ನೀ ಗಂಡ ಹತ್ರ ಬಂದಿದ್ದು ನಮ್ಗೆ ಯಾಕೆ? ಡೇಯ್ ಹೆಂಡತಿನ ಮರ್ಯಾದಿಂದ ಮಾತಾಡಿಸ್ಬೇಕು ಗುಂಡಣ್ಣ. ದಯವಿಟ್ಟು ನಿನ್ನ ಕೈ ನಮಸ್ಕಾರ, ಪಿಪಿ ಟಿವಿ ವಿಶೇಷ ವಾರ್ತೆಗೆ ಸ್ವಾಗತ. ಇದೀಗ ಬಂದ ಸುದ್ದಿ, ವಿಜ್ಞಾನಿ ಮಾನ್ಸಿಂಗ್ ಅವರು ಬಹಳ ಅಪರೂಪವಾದ ಫಾರ್ಮುಲಾಗಳನ್ನು ಕಂಡುಹಿಡಿದಿದ್ದಾರೆ. ಅದರಲ್ಲಿ ವ್ಯಕ್ತಿತ್ವ ಬದಲಾಗುವಂತಹ ಫಾರ್ಮುಲಾನು ಒಂದು, ಅದನ್ನು ಕುಡಿದವರು ಸಂಪೂರ್ಣ ಬದಲಾಗ್ತಾರೆ. ಆದರೆ ದುರಾದೃಷ್ಟದ ಸಂಗತಿ ಏನಪ್ಪಾ ಅಂದರೆ, ವಿಜ್ಞಾನಿ ಮಾನ್ಸಿಂಗ್ ಅವರನ್ನು ದುಷ್ಕರ್ಮಿಗಳು ಕಿಡ್ನಾಪ್ ಮಾಡಿದ್ದು ಅಲ್ಲದೆ ಫಾರ್ಮುಲಾಗಳ ವಿವರಣೆ ಕೊಡದ ಕಾರಣ ಅವರನ್ನು ಗುಂಡಿಕ್ಕಿ ಕೊಂದಿದ್ದಾರೆ. ನಿನ್ನೆಂಟಿ ನಿನ್ನೆಂಟಿ ಆಗದೆ ನನ್ನೆಂಟಿ ನಿನ್ನೆಂತಿ ಆಗ್ತಾಳೆ. ಪಾಂಡುರಂಗ